ಚಳುವಳಿಯ ಧುರೀಣ, ಹುಟ್ಟು ಹೋರಾಟಗಾರ, ದೀನದಲಿತರ ಆಶಾ ಕಿರಣ ಹಾಗೂ ಬಗೆಪಲ್ಲಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರ ಜಿವಿ ಶ್ರೀರಾಮರೆಡ್ಡಿರವರು ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಬೈರಾಬಂಡ ಗ್ರಾಮದಲ್ಲಿ ಹುಟ್ಟಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರವನ್ನು ಕರ್ಮಭೂಮಿಯನ್ನಾಗಿ ಮಾಡಿಕೊಂಡು ಎರಡು ಬಾರಿ ಸಿಪಿಐಎಂ ಪಕ್ಷದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದರು. ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿರವರು ಗುರುವಾರ ಬೆಳಿಗ್ಗೆ ಹೃದಯಾಘಾತದಿಂದ ಬಾಗೇಪಲ್ಲಿಯಲ್ಲಿ ನಿಧನರಾಗಿದ್ದರು. ಅವರ ಹುಟ್ಟೂರಾದ ಬೈರಬಂಡ ಗ್ರಾಮದಲ್ಲಿ ಶನಿವಾರ ಬೆಳಿಗ್ಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ಸಂಸ್ಕಾರ ನಡೆಯಿತು. ಪೊಲೀಸ್ ಇಲಾಖೆಯಿಂದ ಮೃತರಿಗೆ ಗೌರವ ಸೂಚಿಸಿ ಮೂರು ಬಾರಿ ಗುಂಡು ಹಾರಿಸುವುದರ ಮೂಲಕ ಭಾವಪೂರ್ಣ ನಮನಗಳನ್ನು ಸಲ್ಲಿಸಲಾಯಿತು. ಮೃತರ ಅಂತ್ಯಕ್ರಿಯೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಡಾ ಕೆ ಸುಧಾಕರ್, ತಹಸೀಲ್ದಾರ್ ಹನುಮಂತರಾಯಪ್ಪ, ಡಿವೈಎಸ್ಪಿ ಚಂದ್ರಶೇಖರ್, ಶಿಡ್ಲಘಟ್ಟದ ಮಾಜಿ ಶಾಸಕ ಎಂ ರಾಜಣ್ಣ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಜಿವಿ ಶ್ರೀರಾಮರೆಡ್ಡಿರವರ ಅಭಿಮಾನಿಗಳು ಆಗಮಿಸಿ ಅಂತಿಮ ದರ್ಶನ ಪಡೆದರು. ಮೃತರ ಅಂತಿಮ ದರ್ಶನ ಪಡೆದು ಆರೋಗ್ಯ ಸಚಿವ ಡಾ ಕೆ ಸುಧಾಕರ್ ಮಾತನಾಡಿ, ಜಿವಿ ಶ್ರೀರಾಮರೆಡ್ಡಿರವರು ಎರಡು ಬಾರಿ ಶಾಸಕರಾಗುವುದರ ಮೂಲಕ ಬಾಗೇಪಲ್ಲಿ ಕ್ಷೇತ್ರದ ಜನನಾಯಕರಾಗಿದ್ದರು. ಹುಟ್ಟು ಹೋರಾಟಗಾರರು, ಬಡವರು, ದೀನದಲಿತರ ಹಕ್ಕುಗಳು ಹಾಗೂ ಸೌಲಭ್ಯಗಳಿಗಾಗಿ ಹೋರಾಟಗಳನ್ನು ರೂಪಿಸಿ ಬಡವರ ಪಾಲಿಗೆ ದೇವರಾಗಿದ್ದರು. ಇವರ ಆಶಯಗಳನ್ನು ಈಡೇರಿಸಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದ್ದು, ಅವರನ್ನು ನಂಬಿರುವ ಸಾವಿರಾರು ಅಭಿಮಾನಿಗಳಿಗೆ ಆಶ್ರಯ ಬೇಕಾಗಿದ್ದು ಹಾಗೂ ಅವರ ಆಶಯಗಳನ್ನು ಮುಂದುವರೆಸಲು ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು. ತಮಗೆ ಗೊತ್ತಿದೆ ಇವತ್ತು ಯಾರು ಶಾಸಕರಾಗಿರ್ತಾರೆ, ಮಾಜಿ ಮಂತ್ರಿಗೆ ಸಾಮಾನ್ಯವಾಗಿ ಕೊಡುವಂಥದ್ದು, ಆದರೆ ಇವತ್ತು ಅವರ ಹೋರಾಟ ಆಗಿದ್ದಂತೆ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಜೊತೆ ಕೂಡ ಚರ್ಚೆ ಮಾಡಿ ಅವರಿಗೆ ಎಲ್ಲ ರೀತಿಯ ಸರ್ಕಾರಿ ಗೌರವಗಳಿಂದ ಅವರಿಗೆ ಅಧ್ಯಕ್ಷೀಯ ನಡೆಯಬೇಕು ಅನ್ನೋದು ಸರ್ಕಾರದ ನಿಲುವಾಗಿ ತೀರ್ಮಾನವಾಗಿದೆ. ಮಧ್ಯಾಹ್ನ 12 ಗಂಟೆಗೆ ಮೃತರಿಗೆ ಸಿಪಿಐಎಂ ಪಕ್ಷದ ಶಾಲು ಹೊದಿಸಿ ತಮಟೆ ವಾದ್ಯಗಳೊಂದಿಗೆ ಸಾಗಿ ಜಿವಿ ಶ್ರೀರಾಮರೆಡ್ಡಿರವರ ಜಮೀನಿನಲ್ಲಿ ಮಣ್ಣು ಮಾಡಲಾಯಿತು. ಬಾಗೇಪಲ್ಲಿ ಸೇರಿದಂತೆ ಮತ್ತಿತರರ ಕಡೆಗಳಿಂದ ಆಗಮಿಸಿದ ಜಿವಿ ಶ್ರೀರಾಮರೆಡ್ಡಿರವರ ಅಭಿಮಾನಿಗಳು ಮೃತರ ದರ್ಶನ ಪಡೆದು ಕಣ್ಣೀರು ಹಾಕಿದರೆ, ಶವ ಸಂಸ್ಕಾರ ಮೆರವಣಿಗೆಯಲ್ಲಿ ಲಾಲ್ ಸಲಾಂ ಜಿವಿ ಶ್ರೀರಾಮರೆಡ್ಡಿ ಅಮರ್ ರಹಃ ಎಂಬ ಘೋಷಣೆಗಳ ಜೈಕಾರಗಳು ಮೊಳಗಿದವು. ಇನ್ನು ಜಿವಿ ಶ್ರೀರಾಮರೆಡ್ಡಿರವರ ಅಂತ್ಯಕ್ರಿಯೆ ವೇಳೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಕಗತಿ ಶ್ರೀನಿವಾಸ್, ಎಂಎಂಟಿವಿ ನ್ಯೂಸ್, ಚಿಂತಾಮಣಿ.